ಎಲ್ಲರಿಗೂ ನಮಸ್ಕಾರ. ಇವತ್ತು 17ನೇ ದಿನ. 17ನೇ ದಿನ ಮಾರ್ನಿಂಗು ಒಂದು ಸುಣ್ಣ ಕೊಟ್ಬಿಟ್ಟು ಆಮೇಲೆ ಅರ್ಧ ಗಂಟೆ ಬಿಟ್ಟು ಸೊಪ್ಪು ಹಾಕ್ಬೇಕು. ನೋಡ್ಬೋದು ಹುಳಗಳ ಸೈಜ್ ಎಲ್ಲ ಹೆಂಗಿದೆ ಅಂತ. ಇವಾಗ ನಮ್ಗೆ ಏನ್ ಮಾಡ್ಬೇಕಂದ್ರೆ ಸುಣ್ಣ ಹಾಕ್ಬೇಕು, ಆಗಿ ಅರ್ಧ ಗಂಟೆ ಬಿಟ್ಟು ಸೊಪ್ಪು ಹಾಕ್ಬೇಕು. ಈಗ ಸುಣ್ಣ ಹಾಕೋಣ ಬನ್ನಿ. ಹೌದು, ಈ ತರ ಸುಣ್ಣ ಸ್ಪ್ರೇ ಮಾಡ್ಬೇಕು ಕ್ಲೀನಾಗಿ ಎಲ್ಲ ಹುಳುಗಳಿಗೂ ಬೀಳಂಗೆ. ಈ ತರ ಸುಣ್ಣ ಕೊಟ್ಟು ಅರ್ಧ ಗಂಟೆ ಆದ್ಮೇಲೆ ಸೊಪ್ಪು ಹಾಕ್ಬೇಕಾಗತ್ತೆ. ನಾವು ಈ ಸುಣ್ಣ ಎಲ್ಲ ಕಂಪ್ಲೀಟ್ ಆಗಿ ಸೊಪ್ಪು ಹಾಕೋ ಟೈಮಲ್ಲಿ ಮಾತಾಡ್ತೀನಿ. ನೀವು ನೋಡ್ಬೋದು ಬೆಳಗ್ಗೆ ಸೊಪ್ಪು ಹಾಕಿ ಕಂಪ್ಲೀಟ್ ಆಗಿದೆ. ಇನ್ನೇನಿದ್ರು ಈವ್ನಿಂಗ್ ಒಂದು ಸೊಪ್ಪು ಕೊಡ್ಬೇಕಷ್ಟೇ. ನಾನು ನಿಮಗೆ ಈವ್ನಿಂಗ್ ಸಿಗ್ತೀನಿ. ನೀವು ನೋಡ್ಬೋದು ಇವಾಗ ಈವ್ನಿಂಗ್ ಟೈಮು ಸೊಪ್ಪೆಲ್ಲ ಹಾಕಿ ಕಂಪ್ಲೀಟ್ ಆಗಿದೆ ಎಲ್ಲ ಮೆಜ್ಗೆಗೂ. ಆಲ್ರೆಡಿ ಅವು ತಿನ್ನೋಕ್ಕೂ ಸ್ಟಾರ್ಟ್ ಮಾಡ್ತಿದ್ದಾವೆ. ನಾವು ಸೈಲೆಂಟ್ ಆಗಿದ್ರೆ ಅವು ಮೇವು ತಿಂತಿರೋ ಸೌಂಡು ಕೇಳಿಸುತ್ತೆ, ಬೇಕಾದ್ರೆ ಅಬ್ಸರ್ವ್ ಮಾಡಿ. ಇಲ್ಲಿಗೆ ಡೇ 17 ಎಂಡ್ ಆಗುತ್ತೆ. ಡೇ 17ನಲ್ಲಿ ಏನು ಮಾಡಿದ್ವಿ ಅಂದರೆ ಬೆಳಗ್ಗೆ ಸುಣ್ಣ ಉದುರಿಸಿದ್ವಿ, ತಿರ್ಗಾ ಬೆಳಗ್ಗೆ ಮೇವು ಕೊಟ್ವಿ, ತಿರ್ಗಾ ಸಾಯಂಕಾಲ ಮೇವು ಕೊಟ್ವಿ ಅಷ್ಟೇ, ಇನ್ನೇನು ಬೇರೆ ಏನೂ ಮಾಡಿಲ್ಲ. ನಿಮಗೇನಾದರೂ ವೀಡಿಯೋ ಇಷ್ಟ ಆದರೆ ವೀಡಿಯೋನ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿವರೆಗೂ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್ ಬಾಯ್, ಥ್ಯಾಂಕ್ಸ್ ಫಾರ್ ವಾಚಿಂಗ್. ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಬಾಯ್ ಬಾಯ್.